ಗಾನ ಕೋಕಿಲೆ ಲತಾ ಮಂಗೇಶ್ಕರ್ ಭಾರತ ಚಿತ್ರರಂಗ ಕಂಡ ಅದ್ಭುತ ಪ್ರತಿಭೆ. ಇವರ ಹಾಡುಗಳು ಎಂದೆಂದಿಗೂ ಜನಪ್ರಿಯತೆ ಗಳಿಸಿವೆ. ಹಲವಾರು ಬಿರುದುಗಳನ್ನು ಪಡೆದು ನಮ್ಮಿಂದ ಮರೆಯಾದ ಧ್ರುವ ತಾರೆ. ಭಾರತದಲ್ಲಿ ಕ್ರಿಕೆಟ್ ಮತ್ತು ಮನರಂಜನಾ ಪ್ರಪಂಚದ ನಡುವಿನ ಸಂಬಂಧವು ಅನೇಕ ವರ್ಷಗಳಿಂದ ಇದೆ. ಅದೇ ರೀತಿಯಲ್ಲಿ ಪ್ರಸಿದ್ಧ ಗಾಯಕಿ ಲತಾ ಮಂಗೇಶ್ಕರ್ ಅವರು ಓರ್ವ ಕ್ರಿಕೆಟಿಗರನ್ನ ಪ್ರೀತಿಸಿದ್ದರೂ ಮಾತ್ರವಲ್ಲ, ಮದುವೆಯಾಗಲು ನಿರ್ಧರಿಸಿದ್ರು. ಆದರೆ ವಿಧಿ ಅವರನ್ನ ಬೇರ್ಪಡಿಸಿತ್ತು ಮಾತ್ರವಲ್ಲ, ಇಬ್ಬರೂ ಮದುವೆಯಾಗದೆ ಉಳಿದ್ರು. ಅದೊಂದು ನವಿರಾದ ಪ್ರೇಮ ಕಥೆಯಾಗಿಯೇ ಉಳಿಯಿತು. ಲತಾ ಮಂಗೇಶ್ಕರ್ ಅವರಿಗೂ ಒಬ್ಬರ ಮೇಲೆ ಮನಸ್ಸಾಗಿತ್ತು. ತನ್ನ ವೈವಾಹಿಕ ಜೀವನದ ಬಗ್ಗೆ ಖಂಡಿತ ಅವರು ಕನಸು ನನಸಾಗಲಿಲ್ಲ. ಲತಾ ಮಂಗೇಶ್ಕರ್ ಅವರ ಸಹೋದರ ಹೃದಯನಾಥ ಮಂಗೇಶ್ಕರ್ ಮತ್ತು ಮಹಾರಾಜ್ ಸಿಂಗ್ ಎಂಬುವವರು ಸ್ನೇಹಿತರಾಗಿದ್ದರು. ರಾಜ್ ಸಿಂಗ್ ರಾಜಸ್ಥಾನದ ರಜಪೂತ ರಾಜಮನೆತನಕ್ಕೆ ಸೇರಿದವರು ಮಾತ್ರವಲ್ಲ, ಬಿಸಿಸಿಐನ ಮಾಜಿ ಅಧ್ಯಕ್ಷ ಮತ್ತು ಪ್ರಥಮ ದರ್ಜೆ ಕ್ರಿಕೆಟಿಗರಾಗಿದ್ದರು. ದುಂಗಡಪುರದ ಆಡಳಿತಗಾರ ಮಹಾರಾವಲ್ ಲಕ್ಷ್ಮಣ್ ಸಿಂಗ್ ರವರ ಕಿರಿಯ ಮಗ ರಾಜ್ 1935ರಲ್ಲಿ ಜನಿಸಿದ್ರು. ಅವರು 50ರ ದಶಕದ ಅಂತ್ಯದಲ್ಲಿ ರಣಜಿ ಟ್ರೋಫಿಯನ್ನ ಆಡೋದನ್ನ ಮುಂದುವರೆಸಿದಾಗ ಕಾನೂನು ಅಧ್ಯಯನ ಮಾಡಲು ಬಾಂಬೆಗೆ ತೆರಳಿದ್ರು. ಅಲ್ಲಿ ಕ್ಲಬ್ ಕ್ರಿಕೆಟ್ ಆಡುವಾಗ ಹೃದಯನಾಥ್ ಮಂಗೇಶ್ಕರ್ ಜೊತೆ ಸ್ನೇಹ ಬೆಳೀತು. ಸಹೋದರ ಹೃದಯನಾಥ್ ಮಂಗೇಶ್ಕರ್ ಅವರ ಸ್ನೇಹಿತ ಸಹಜವಾಗಿಯೇ ಲತಾ ಮಂಗೇಶ್ಕರ್ ಅವರಿಗೂ ಸ್ನೇಹಿತರಾದ್ರು. ಇವರಿಬ್ಬರು ಒಳ್ಳೆಯ ಸ್ನೇಹಿತರಾದ್ರು. ಬಳಿಕ ಸ್ನೇಹ ಪ್ರೀತಿಗೆ ತಿರುಗಿ ಒಬ್ಬರನ್ನೊಬ್ಬರು ಬಿಟ್ಟಿರಲಾರರಷ್ಟು ಪ್ರೀತಿಸತೊಡಗಿದ್ರು. ಲತಾ ಅವರನ್ನ ರಾಜ್ ಸಿಂಗ್ ಪ್ರೀತಿಯಿಂದ ಮೀಥು ಎಂದು ಕರೀತಾ ಇದ್ರು. ರಾಜ್ ತಮ್ಮ ಮನೆತನದ ಸಿಂಹಾಸನದ ಉತ್ತರಾಧಿಕಾರಿಯಾಗಿರಲಿಲ್ಲ, ಆದರೆ ಇನ್ನೂ ರಾಜನ ಮಗ ರಾಜಕುಮಾರ. ಆದ್ದರಿಂದ ಅವನ ಮನೆಯವರು ಸಾಮಾನ್ಯ ವ್ಯಕ್ತಿಯನ್ನ ಮದುವೆಯಾಗುವ ಕಲ್ಪನೆಯನ್ನ ವಿರೋಧಿಸಿದ್ರು. ಯುವ ರಾಜಕುಮಾರನು ಲತಾ ಬಗ್ಗೆ ಮನವರಿಕೆ ಮಾಡುವ ಪ್ರಯತ್ನದಲ್ಲಿ ತನ್ನ ಕುಟುಂಬದೊಂದಿಗೆ ಆರಂಭದಲ್ಲಿ ಜಗಳವಾಡಿದ್ರು. ಆದರೆ ಅವರ ಹೆತ್ತವರು ಚಿತ್ರರಂಗದಲ್ಲಿ ಒಬ್ಬ ಸಾಮಾನ್ಯಳಾದ ಲತಾಳನ್ನ ಮದುವೆಯಾಗಲು ಬಯಸಲಿಲ್ಲ. ಅಂತಿಮವಾಗಿ ರಾಜ್ ತಮ್ಮ ತಂದೆಗೆ ಲತಾಳನ್ನ ಮದುವೆಯಾಗುವುದಿಲ್ಲ ಎಂದು ಭರವಸೆ ನೀಡಿದ್ರು. ತನ್ನ ಪ್ರೀತಿಯ ಲತಾ ಅವರನ್ನ ಮದುವೆಯಾಗಲು ಸಾಧ್ಯವಾಗದಿದ್ರೆ ಜೀವನ ಪರ್ಯಂತ ಅವಿವಾಹಿತನಾಗಿಯೇ ಇರುವುದಾಗಿ ಶಪಥ ಮಾಡಿದ್ರು. ಅದರಂತೆ ನಡೆದುಕೊಂಡರು ಕೂಡ. ಆದರೂ ಇಬ್ಬರೂ ಪ್ರೇಮಿಗಳಾಗಿ ಮುಂದುವರೆದ್ರು. ರಾಜ್ ಬಿಸಿಸಿಐ ಅಧ್ಯಕ್ಷರಾದಾಗ ಭಾರತ ತವರಿನಲ್ಲಿ ಆಡುವ ಪ್ರತಿಯೊಂದು ಪಂದ್ಯಕ್ಕೂ ಲತಾ ಅವರಿಗೆ ಟಿಕೆಟ್ ಸಿಗುವಂತೆ ನೋಡಿಕೊಂಡ್ರು. ಲತಾ ಮತ್ತು ರಾಜ್ ಒಬ್ಬರನ್ನೊಬ್ಬರು ಮದುವೆಯಾಗದಿದ್ರೂ ಅವರು ಬೇರೆಯವರನ್ನ ಮದುವೆಯಾಗಲಿಲ್ಲ. ಇಬ್ಬರು ಜೀವಮಾನವಿಡೀ ಒಬ್ಬರಿಗೊಬ್ಬರು ಸಮರ್ಪಿಸಿಕೊಂಡ್ರು.